हाय फ्रेंड्स हेगिदिरा वेलकम टू नॉलेज फॉर लाइफ इन कन्नड़ा चैनल मेडिटेशन तुम्बा उपयुक्तकरवाददु आद्दरिंदने आगिना कालद भगवान बुद्धरु स्वामी विवेकानंदरिंद हिडिदु टॉप मोस्ट बिजनेस पर्सन्स सेलेब्रिटीगळु एल्लरू कूड मेडिटेशन गे तुम्बा इंपॉर्टेंस ना कोड्तिदारे सो आ रीतिया ध्यानवन्नु दिनालू निम्म जीवनदल्ली अळवडिसिकोळ्ळोद्रिंद ಏನು ಉಪಯೋಗವಾಗುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಮೆಡಿಟೇಷನ್ ನಿಂದ ಸಿಗುವ ಲಾಭಗಳು ಒಂದಲ್ಲ ಎರಡಲ್ಲ ಅನೇಕವಾದ ಲಾಭಗಳು ಇದ್ದಾವೆ ನಿಮಗೆ ಸಿಂಪಲ್ ಆಗಿ ಅರ್ಥ ಆಗೋದಕ್ಕೆ ನಾನು ಅವನ್ನು ಮೂರು ಭಾಗಗಳಾಗಿ ಡಿವೈಡ್ ಮಾಡಿದಿನಿ ಅದರಲ್ಲಿ ನಂಬರ್ 1 ಎಮೋಷನಲ್ ಲೆವೆಲ್ ನಿಮ್ಮ ಡೈಲಿ ಲೈಫ್ ಅಲ್ಲಿ ನೀವು ಸಂತೋಷವಾಗಿ ಇಲ್ಲಂದ್ರೆ ದುಃಖವಾಗಿ ಇರೋದಕ್ಕೆ ಮೂಲ ಕಾರಣವೇ ಈ ಎಮೋಷನ್ಸ್ ಆ ರೀತಿಯ ಎಮೋಷನ್ಸ್ ಮೇಲೆ ಮೆಡಿಟೇಷನ್ ತುಂಬಾ ಪ್ರಭಾವವನ್ನು ಬೀರುತ್ತದೆ 2011 ರಲ್ಲಿ ಹಾರ್ವರ್ಡ್ ಯೂನಿವರ್ಸಿಟಿಲಿ ಮಾಡಿದ ಪರಿಶೋಧನೆಯಲ್ಲಿ ಮೆಡಿಟೇಷನ್ ಮಾಡಿದವರ ಬ್ರೈನ್ ಅಲ್ಲಿ ಎರಡು ಭಾಗಗಳು ಅಂದ್ರೆ ಬ್ರೈನ್ ಅಲ್ಲಿರುವ ಗ್ರೆಮಿಟೇರ್ ಅಂಡ್ ಟೆಂಪರೋಪ್ಯಾರಟಿಯಲ್ ಜಂಕ್ಷನ್ ಅಲ್ಲಿ ಇಂಪ್ರೂವ್ಮೆಂಟ್ಸ್ ನ ಶಾಸ್ತ್ರವೇತ್ತರು ಗಮನಿಸಿದ್ದಾರೆ ಮೆದುಳಿನಲ್ಲಿರುವ ಈ ಎರಡು ಭಾಗಗಳು ನಮ್ಮ ಪಾಸಿಟಿವ್ ಎಮೋಷನ್ಸ್ ಗೆ ಕಾರಣವಾಗುತ್ತವೆ ಅಷ್ಟೇ ಅಲ್ಲ ಸ್ನೇಹಿತರೆ ಇದರ ಜೊತೆಗೆ ನಿಮ್ಮಲ್ಲಿರುವ ಭಯ ಮತ್ತು ಆಂಗ್ಸೈಟಿ ಕಡಿಮೆಯಾಗುತ್ತೆ ಮೆಡಿಟೇಷನ್ ಇಂದ ನಿಮ್ಮಲ್ಲಿ ಆಂದೋಲನದಿಂದ ಕೂಡಿರುವ ಭಾವನೆಗಳು ಅಂದ್ರೆ ಆಂಗ್ಸೈಟಿ ಸ್ಟ್ರೆಸ್ ಡಿಪ್ರೆಷನ್ ಲೋನ್ಲಿನೆಸ್ ಈ ರೀತಿಯ ಭಾವನೆಗಳು ಕಡಿಮೆಯಾಗೋದ್ರ ಜೊತೆಗೆ ಪಾಸಿಟಿವ್ ಥಿಂಕಿಂಗ್ ಗೆ ಸಂಬಂಧಿಸಿದ ಆಲೋಚನೆಗಳು ಅಂದ್ರೆ ಸೆಲ್ಫ್ ಅಕ್ಸೆಪ್ಟೆನ್ಸ್ ಅವೇರ್ನೆಸ್ ಈ ರೀತಿಯ ಆಲೋಚನೆಗಳು ಬೆಳೆದು ನೀವು ತುಂಬಾ ಸಂತೋಷವಾಗಿ ಇರೋಕಾಗುತ್ತೆ ಅದಕ್ಕೆ ಇತ್ತೀಚಿನ ದಿನಗಳಲ್ಲಿ ಕಾರ್ಪೊರೇಟ್ ಕಂಪನಿಗಳಲ್ಲೂ ಕೂಡ ಎಂಪ್ಲಾಯಿಗಳ ಸ್ಟ್ರೆಸ್ ಲೆವೆಲ್ಸ್ ನ ಕಡಿಮೆ ಮಾಡೋದಕ್ಕೆ ಮೆಡಿಟೇಷನ್ ಸೆಷನ್ಸ್ ನ ಕಂಡಕ್ಟ್ ಮಾಡುತ್ತಿದ್ದಾರೆ ಅಷ್ಟೇ ಅಲ್ಲ ಮೆಡಿಟೇಷನ್ ನಿಂದ ಸ್ಮೋಕಿಂಗ್ ಡ್ರಿಂಕಿಂಗ್ ಈ ರೀತಿಯ ಅಡಿಕ್ಷನ್ಸ್ ನ ಕೂಡ ಕಡಿಮೆ ಮಾಡ್ಕೊಳ್ಳಬಹುದು ಅಂತ ಖಚಿತಪಡಿಸಿದ್ದಾರೆ ಸೋ ಮೆಡಿಟೇಷನ್ ನಿಮ್ಮಲ್ಲಿ ಅವೇರ್ನೆಸ್ ಹಾಗೂ ಎಮೋಷನ್ಸ್ ನ ಕಂಟ್ರೋಲ್ ಮಾಡಿಕೊಳ್ಳುವ ಕ್ಯಾಪಬಿಲಿಟಿನ ಬೆಳೆಸಿ ನೀವು ಆನಂದವಾಗಿ ಇರೋದಕ್ಕೆ ತುಂಬಾ ಸಹಾಯವಾಗುತ್ತೆ ಇನ್ನು ಸೆಕೆಂಡ್ ಪಾಯಿಂಟ್ ಬ್ರೈನ್ ಲೆವೆಲ್ ರೆಗ್ಯುಲರ್ ಮೆಡಿಟೇಷನ್ ನಿಮ್ಮ ಬ್ರೈನ್ ಪವರ್ ನ ಬೆಳೆಸಿ ನಿಮ್ಮ ಬ್ರೈನ್ ನ ಸೂಪರ್ ಬ್ರೈನ್ ಆಗೋಕೆ ತುಂಬಾನೇ ಸಹಾಯ ಮಾಡುತ್ತೆ ಸೈಂಟಿಫಿಕ್ ಸ್ಟಡಿ ಪ್ರಕಾರ ಮೆಡಿಟೇಷನ್ ನಿಂದ ಬ್ರೈನ್ ನಲ್ಲಿ ಇರುವ ಲೆಫ್ಟ್ ಹಿಪ್ಪೋಕ್ಯಾಂಪಸಿಸ್ ಬೆಳೆಯೋದನ್ನು ಶಾಸ್ತ್ರವೇತ್ತರು ಗಮನಿಸಿದರು ಈ ಪಾರ್ಟ್ ನಿಮ್ಮಲ್ಲಿ ಲರ್ನಿಂಗ್ ಹಾಗೂ ರಿಟೈನಿಂಗ್ ಕೆಪಾಸಿಟಿನ ಬೆಳೆಸುತ್ತದೆ ಇದರ ಜೊತೆಗೆ ಧ್ಯಾನವು ನಿಮ್ಮ ಕಾನ್ಸಂಟ್ರೇಷನ್ ಪವರ್ನ ಕೂಡ ಇಂಪ್ರೂವ್ ಮಾಡುತ್ತೆ ಅಂತ ಖಚಿತವಾಗಿದೆ 2010 ರಲ್ಲಿ ಮಾಡಿದ ಒಂದು ಸ್ಟಡಿಲಿ ಮೆಡಿಟೇಷನ್ ಮಾಡಿದವರು ಮೆಡಿಟೇಷನ್ ಮಾಡದವರಿಗಿಂತ ಜಾಸ್ತಿ ಸಮಯ ಎಫೆಕ್ಟಿವ್ ಆಗಿ ಒಂದು ಕೆಲಸದ ಮೇಲೆ ಫೋಕಸ್ ಮಾಡೋದನ್ನು ಗಮನಿಸಿದರು ಇದರ ಜೊತೆಗೆ ಧ್ಯಾನವು ನಿಮ್ಮ ಮೈಂಡ್ ಪ್ರೊಸೆಸಿಂಗ್ ಎಬಿಲಿಟಿನ ಕ್ರಿಯೇಟಿವ್ ಥಿಂಕಿಂಗ್ನ ಪ್ರಾಬ್ಲಮ್ ಸಾಲ್ವಿಂಗ್ ಸ್ಕಿಲ್ಸ್ನ ಬೆಳೆಸಿಕೊಳ್ಳೋಕೆ ತುಂಬ ಸಹಾಯವಾಗುತ್ತೆ ಸೊ ಮೆಡಿಟೇಷನ್ ನಿಮ್ಮ ಲರ್ನಿಂಗ್ ಕ್ಯಾಪಬಿಲಿಟಿನ ಫೋಕಸ್ ಮಾಡುವ ಸಾಮರ್ಥ್ಯವನ್ನು ಮಾಮೂಲಿಗಿಂತ 10 ಪಟ್ಟು ಜಾಸ್ತಿ ಮಾಡಿ ನೀವು ಸ್ಮಾರ್ಟ್ ಆಗಿ ಬದಲಾಗೋಕೆ ತುಂಬ ಸಹಾಯವಾಗುತ್ತೆ ಇನ್ನು ಮೂರನೆಯ ಪಾಯಿಂಟ್ ಫಿಸಿಕಲ್ ಹೆಲ್ತ್ ಇದು ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಆದ ಪಾಯಿಂಟ್ ಸ್ನೇಹಿತರೆ 2010 ರಲ್ಲಿ ನೋಬೆಲ್ ಪ್ರೈಸ್ ವಿನ್ನರ್ ಮಾಡಿದ ಒಂದು ಸ್ಟಡಿ ಪ್ರಕಾರ ಧ್ಯಾನವು ನಿಮ್ಮ ಏಜಿಂಗ್ ಸ್ಪೀಡ್ನ ಕೂಡ ತುಂಬಾ ಕಡಿಮೆ ಮಾಡುತ್ತೆ ಅಂತ ಖಚಿತವಾಗಿದೆ ಹೇಗೆ ಅಂತೀರಾ ನಮ್ಮ ಬಾಡಿ ಸೆಲ್ಸ್ ಅಲ್ಲಿ ಟೆಲಿಮರ್ಸ್ ಅಂತ ಇರ್ತವೆ ಈ ಟೆಲಿಮರ್ ಸೈಜ್ ಬೆಳೆಯೋದನ್ನ ಹಿಡ್ಕೊಂಡು ನಮ್ಮ ವಯಸ್ಸು ಕೂಡ ಬೆಳೆತಿರುತ್ತೆ ಸೊ ಮೆಡಿಟೇಷನ್ ಮಾಡೋದ್ರಿಂದ ಈ ಟೆಲಿಮರ್ಸ್ ಬೆಳೆಯುವ ವೇಗ ಕಡಿಮೆಯಾಗುತ್ತೆ ಸೊ ಮೆಡಿಟೇಷನ್ ನಿನ್ನ ಏಜಿಂಗ್ ಸ್ಪೀಡ್ನ ಕೂಡ ಕಡಿಮೆ ಮಾಡಿ ನೀನು ತುಂಬಾ ಕಾಲ ಯೌವನವಾಗಿ ಅಂದವಾಗಿ ಕಾಣಿಸುವುದಕ್ಕೆ ತುಂಬಾನೇ ಸಹಾಯವಾಗುತ್ತೆ ಇದರ ಜೊತೆಗೆ ಮೆಡಿಟೇಷನ್ ಮಾಡೋದ್ರಿಂದ ನಿಮ್ಮಲ್ಲಿ ಇಮ್ಯೂನ್ಯೂ ಸಿಸ್ಟಮ್ ಬೆಳೆಯುತ್ತೆ ಹಾಗೂ ನಿಮ್ಮಲ್ಲಿ ಎನರ್ಜಿ ಲೆವೆಲ್ ತುಂಬಾ ಹೈ ಲೆವೆಲ್ ಅಲ್ಲಿ ಇರುತ್ತೆ ನಿಮ್ಮ ಬ್ಲಡ್ ಪ್ರೆಷರ್ ಕಡಿಮೆಯಾಗುತ್ತೆ ಹಾರ್ಟ್ಗೆ ಹಾಗೂ ಬ್ರೈನ್ಗೆ ಸಂಬಂಧಿಸಿದ ಪ್ರಾಬ್ಲಮ್ಸ್ ಕೂಡ ಕಡಿಮೆ ಆಗ್ತವೆ ಟೋಟಲ್ ಆಗಿ ಹೇಳಬೇಕು ಅಂದ್ರೆ ನೀವು ಮೊದಲಿಗಿಂತ 10 ಪಟ್ಟು ಜಾಸ್ತಿ ಆರೋಗ್ಯವಂತರಾಗಿ ಇರ್ತೀರಾ ಈ ವಿಡಿಯೋದಲ್ಲಿ ಏನನ್ನ ತಿಳ್ಕೊಂಡ್ವಿ ಅಂತ ಮತ್ತೆ ಒಂದ್ಸಾರಿ ಶಾರ್ಟ್ ಆಗಿ ನೋಡೋಣ
ಮೆಡಿಟೇಷನ್ ನಿಮ್ಮ ಎಮೋಷನ್ಸ್ನ ಬ್ಯಾಲೆನ್ಸ್ ಮಾಡಿ, ನಿಮ್ಮ ರಿಲೇಷನ್ಶಿಪ್ನ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ, ನಿಮ್ಮ ಬ್ರೈನ್ ಪವರ್ನ ಬೆಳೆಸಿಕೊಂಡು ನೀವು ಸ್ಮಾರ್ಟಾಗಿ ತಯಾರಾಗೋಕ್ಕೆ, ನಿಮ್ಮ ಆರೋಗ್ಯವನ್ನು ನಿಮ್ಮ ವಯಸ್ಸನ್ನು ಕಾಪಾಡಿಕೊಂಡು ನೀವು ಯಂಗಾಗಿ ಕಾಣಿಸುವುದಕ್ಕೆ ತುಂಬಾ ಸಹಾಯವಾಗುತ್ತೆ. ಆದರೆ ಇಲ್ಲಿ ಒಂದು ವಿಷಯವನ್ನು ನೆನಪಿಟ್ಕೊಳ್ಳಿ ಸ್ನೇಹಿತರೆ, ಇಲ್ಲಿ ನಾವು ಮೆಡಿಟೇಷನ್ ತಕ್ಷಣವೇ ಕೆಲಸ ಮಾಡುವ ಒಂದು ಮಂತ್ರದ ದಂಡದ ರೀತಿ ಊಹಿಸಿಕೊಳ್ಳಿ ಅಂತ ಹೇಳ್ತಿಲ್ಲ. ಆದರೆ ಮೆಡಿಟೇಷನ್ ಮಾಡೋದ್ರಿಂದ ಲಾಂಗ್ ಟರ್ಮಲ್ಲಿ ನಿಮ್ಮ ಲೈಫ್ ಅಟ್ಲೀಸ್ಟ್ 20% ಆದರೂ ಇಂಪ್ರೂವ್ ಆಗುತ್ತೆ. ಯಾಕಂದರೆ ಕೇವಲ 5 ನಿಮಿಷದ ಡೈಲಿ ಮೆಡಿಟೇಷನ್ ನಿಮ್ಮಲ್ಲಿ ಅವೇರ್ನೆಸ್ನ ಪೊಟೆನ್ಷಿಯಲ್ನ ಬೆಳೆಸಿ ಖಂಡಿತವಾಗಲು ನಿಮ್ಮ ಲೈಫಲ್ಲಿ ಸ್ವಲ್ಪ ವ್ಯತ್ಯಾಸವನ್ನು ಖಂಡಿತ ತರುತ್ತೆ. ಸೊ 24 ಗಂಟೆಗಳ ನಿಮ್ಮ ಬ್ಯುಸಿ ಲೈಫಲ್ಲಿ ನಿಮಗೋಸ್ಕರ ಒಂದು 5 ನಿಮಿಷಗಳು ದಿನಾಲೂ ಮೆಡಿಟೇಷನ್ ಮೇಲೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಪ್ರಯತ್ನಿಸಿ. ನಿಮ್ಮ ಜೀವನದಲ್ಲಿ ಆಗುವ ಬದಲಾವಣೆಗಳನ್ನು ಎಕ್ಸ್ಪೀರಿಯನ್ಸ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೂ ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿರುವ ಬೆಲ್ ಐಕಾನ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ಥ್ಯಾಂಕ್ ಯು ಫಾರ್ ವಾಚಿಂಗ್ ದಿಸ್ ವಿಡಿಯೋ. ಜೈ ಹಿಂದ್.